ಹಲೋ ಅಮ್ಮ. ಹಲೋ ಅವ ತುಂಬಾ ತುಂಬಾ ಖುಷಿ ಆಯ್ತದ ಅವನ ಧ್ವನಿ ಕೇಳಿ. ಯಾಕಪ್ಪ? ನಿಜವಾಗ್ಲು ಖುಷಿ ಆಗ್ತದೆ ಅಮ್ಮ. ಯಾಕೆ ಅಂತ ದೊಡ್ಡವರಮ್ಮ ನೀವು? ಅಂತ ದೊಡ್ಡ ವ್ಯಕ್ತಿ ಅಮ್ಮ ನೀವು? ಯಾಕೆ? ಯಾರು ನೀವು ಅಮ್ಮ? ನಮ್ಮ ಹೆಸರೇನು? ಕೋಕಿಲಮ್ಮ ತಾನೆ. ಹೌದು, ಅದಕ್ಕೆ ಅಮ್ಮ ನೀವು ದೊಡ್ಡ ವ್ಯಕ್ತಿ. ತುಂಬಾ ನಿಜ ಖುಷಿ ಆಗ್ತಿದೆ ನಿಮ್ ಧ್ವನಿ ಕೇಳಿದ್ರೆ. ನನಗೆ ಖುಷಿ ಉಕ್ಕ ಉಕ್ಕ ಬರ್ತದಮ್ಮ. ಯಾಕಪ್ಪ? ಯಾರಪ್ಪ ನೀನು? ಅದು ಹೇಳ್ತೀನಮ್ಮ, ಒಂದ್ ನಿಮಿಷ ರೀ ಅಮ್ಮ, ಗೊಂಡೆ ತೆಗೆದ್ಬಿಡ್ತೇನೆ. ತುಂಬಾ ತುಂಬಾ ಖುಷಿ ಆಗ್ತದಮ್ಮ ನಿಮ್ ಧ್ವನಿ ಕೇಳಿ. ಏನಪ್ಪ ಏನಂತ ಹೇಳಿದ್ರೆ ಬಿಡ್ತಿ ಹೇಳ್ಬೋದು. ಆದ್ರೂ ಅಮ್ಮ ನೀವು ತುಂಬಾ ದೇವ್ರು ದೇವ್ರಿದ್ದಂಗೆ ಅಮ್ಮ ನೀವು. ಹೌದು ಹೇಳು. ನಿಮ್ ಮಗ ಸಿಕ್ಕಿದ್ರಮ್ಮ ಇವತ್ತು? ನಿಮ್ ಮಗ ಅವ್ರು ಸಿಕ್ಕಿದ್ರು ಅಮ್ಮ, ಅದಕ್ಕೆ ಎಲ್ಲ ಹೇಳಿದ್ರು, ಖುಷಿ ಆಯ್ತು. ಏನಪ್ಪ? ಅದೇ ಅಮ್ಮ, ನಾನು ಕೆಲಸ ಮಾಡೋದಲ್ಲಿ ಭಿಕ್ಷೆ ಹೇಳಕ್ಕೆ ಹೋಯ್ತಿದ್ದೆ, ಭಿಕ್ಷಿಕ ನಾನು. ಯಾಕಪ್ಪ? ಏನು ನಿನ್ನ ಹೆಸರೇನು? ಯಾರು ಹೇಳು? ಅಮ್ಮ ಕುಮಾರ್ ಅಂತ ಅಮ್ಮ. ಅದೇ ಭಿಕ್ಷೆ ಬರ್ತಾ ಇದ್ದೆ. ನಿಮ್ ಮಗ ಗ್ಯಾರೇಜ್ ಅಲ್ಲಿ ಕೆಲಸ ಮಾಡ್ತಿದ್ರು. ಅವ್ರು ಹೇಳಿದ ಮಾತ್ ಕೇಳಿ ಖುಷಿ ಆಗೋಯ್ತು ಅಮ್ಮ. ಯಾಕೆ? ಏನಿಲ್ಲ ಅಮ್ಮ, ಅವ್ರಂದ್ರು ನೀವ್ ಬೈ ಬಡ ಆಶೀರ್ವಾದ ಮಾಡ್ತೀನಿ ಅಂದ್ರೆ ಹೇಳ್ತೀನಿ ಅಮ್ಮ. ಹೇಳಪ್ಪ. ಒಂದ್ಸತಿ ಆಶೀರ್ವಾದ ಮಾಡಿ ಅಮ್ಮ. ಮಾಡ್ತೀನಿ ಹೇಳಪ್ಪ. ಒಂದ್ಸತಿ ಮಾಡ್ಬಿಡಿ ಅಮ್ಮ. ಮಾಡ್ತಾ ಇದ್ದೀನಿ, ಚೆನ್ನಾಗಿದೀವ್. ಆಯ್ತು ಹೇಳು. ಏನು ಅಮ್ಮ ಹಂಗಲ್ಲಮ್ಮ, ಒಂದ್ಸತಿ ಕುಮಾರ ನಿಮ್ಗೆ ಒಳ್ಳೇದಾಗ್ಲಿ, ಚೆನ್ನಾಗಿರಪ್ಪ, ನಿಮ್ ಜೀವನದಲ್ಲಿ ಚೆನ್ನಾಗಿರುತ್ತೆ. ಚೆನ್ನಾಗಿರಿ ಹೇಳಪ್ಪ. ಆಯ್ತು, ಎಲ್ಲಿದಿ ಯಾ ಕುಮಾರ? ಏನೇ? ಅಲ್ಲ ಅಮ್ಮ, ನೀವು ನನ್ನ ಹೆಸರು ಹೇಳ್ಕೊಂಡು ಚೆನ್ನಾಗಿದೆಯಾ ಅಂತ ಆಶೀರ್ವಾದ ಅಮ್ಮ ಬಿಡಿ. ಯೋಚಿಸ್ತೆ ನಿನ್ನ ಹೆಸರು ಹೇಳ್ಕೊಂಡೆ ಚೆನ್ನಾಗಿರ್ತೀವಿ ಹೇಳಪ್ಪ. ಆಯ್ತು, ಆಗ್ನಲ್ಲಮ್ಮ ಕುಮಾರ ನಿಂಗ್ ಒಳ್ಳೇದಾಗ್ಲಿ, ಚೆನ್ನಾಗಿರ್ತೀಯ ಅಂತ ಆಶೀರ್ವಾದ ಮಾಡಿ ಅಮ್ಮ. ಆಯ್ತು ಕುಮಾರ, ನೀನ್ ಚೆನ್ನಾಗಿರಿವ, ಚೆನ್ನಾಗಿರ್ತೀಯ. ನೀನ್ ಯಾವತ್ತಿದ್ರು ಚೆನ್ನಾಗಿರೋದೇನೆ ಹೇಳೇನಂತ? ಆದ್ರೂ ಅಮ್ಮ ನಿಮ್ ಮಗ ದೇವ್ರಂತ ಮನುಷ್ಯ ಅಮ್ಮ, ನೀವು ಅಷ್ಟೇ ದೇವ್ರಂತ ಮನುಷ್ಯರು. ಯಾಕಂದ್ರೆ ಅವ್ರ ಏನಾದ್ರು ಅಂದ್ರೆ ನೋಡು, ಈಗೆಲ್ಲ ಭಿಕ್ಷೆ ಬೇಡ್ಬೇಡ, ನಿನ್ಗೆ ಒಳ್ಳೆ ಭವಿಷ್ಯ ಐತೆ. ನಮ್ಮ ಅಕ್ಕನ್ನ ನೀನ್ ಕೊಟ್ ಮದುವೆ ಮಾಡ್ತೀನಿ ಅನ್ಬಿಟ್ರಮ್ಮ, ಅದಕ್ಕೆ ಖುಷಿ ಆಯ್ತು. ಅಮ್ಮ ಹೆಣ್ ಕೊಡ್ತೀನಿ ಅಂದ್ರೆ ಭಿಕ್ಷಕನ್ಗೆ ಹೆಣ್ ಕೊಡ್ತೀನಿ ಅಂದ್ರೆ ಕೊಡದ ಅಂತ. ಥ್ಯಾಂಕ್ಸ್ ಅಮ್ಮ. ಕೊಡ್ತೀವಿ ಕೊಡು. ಥ್ಯಾಂಕ್ಸ್ ಅಮ್ಮ. ಯಾವತ್ತಮ್ಮ ತಾರೆ ಹೇಳ್ಕೊಡ್ತೀರಾ? ಏನಿಲ್ಲ ಅಮ್ಮ, ಅರ್ಕಲು ಬಟ್ಟೆ ಐತೆ ಅಷ್ಟೇ. ನಮ್ಗೂ ಅಂತಾರೆ ಬೇಕು. ಹೌದಾ? ಥ್ಯಾಂಕ್ಸ್ ಅಮ್ಮ. ನಮ್ಗೂ ಅಂತಾರೆ ಬೇಕು, ಒಳ್ಳೆ ಬಟ್ಟೆ ಹಾಕುವಾಗ ಯಾವತ್ತಿ ಹೆಂಚು ಮಕ್ಳು ಸಾಕಲ್ಲ. ಥ್ಯಾಂಕ್ಸ್ ಅಮ್ಮ. ಹಂಗಾರೆ ನಿಮ್ ಮಗಳು ಗ್ಯಾರಂಟಿ ನನಗೆ ಯಾರು ಕೊಡ್ತಿರಲ್ಲ ಅಮ್ಮ. ಹೂನಪ್ಪ. ಥ್ಯಾಂಕ್ಸ್ ಅಮ್ಮ. ಆದ್ರೂ ನೋಡಿ ಒಂಥರ ಬೆರಗ್ ಬರ್ದಿರಂಗ್ ಮಾತಾಡ್ತಾರ ನೀವು, ಕೋಪ ಬರ್ತಾರ ನಿಮ್ಗೆ, ನಂಗೆ ಅದೇ ಖುಷಿ ಆಯ್ತು. ಕೋಪ ಯಾಕೆ ಬರ್ತದೆ? ಹಂಗಲ್ಲ ಅಮ್ಮ, ನಿಮ್ ಮಗ ಮಾತು ತಪ್ಪಟ್ಟು ನಿಮ್ ಮಗಳನ್ನ ನನ್ ಕೈ ಕೊಟ್ಟು ಮದುವೆ ಮಾಡ್ತೀರಿ ಅಂತ ಅಂದಲ್ಲ, ಅದಕ್ಕೆ. ನನ್ ಮಗ ಯಾವಾಗ ಸಿಕ್ಕಿದ ಅಮ್ಮ? ಬೆಳಿಗ್ಗೆ ಸಿಕ್ಕಿದ ಅಮ್ಮ. ಎಲ್ಲಿ? ನಾನ್ ಅಂದೆ ಲೋ ಮುಚ್ಕೊಂಡು ನಿಮ್ ಅಮ್ಮನ್ ಮಾತು ಕೇಳೋ ಅಂತಂದೆ, ಅದಕ್ಕೆ ಬೇಡ ನಮ್ಮಅಮ್ಮ ಏನು ಇಲ್ಲ, ನಮ್ಮಅಮ್ಮ ದೊಡ್ಡ ಇವ್ದಲ್ಲ, ದೊಡ್ಡ ಟಾನ್ ಅಲ್ಲ, ನಾನ್ ನಿನ್ಗೆ ಮದುವೆ ಮಾಡ್ಕೊಡೋದು ಅಂತ ಅಂದ. ಮಗ ಇಲ್ಲ ಹೇಳಿ. ಅದೇ ಅಮ್ಮ, ಗ್ಯಾರೇಜ್ ಅಲ್ಲಿ ಕೆಲಸ ಮಾಡ್ತಾನಲ್ಲ ಅಮ್ಮ. ಅದೇ ಏನು ಓದ್ದಾಗಿದ್ದೆ ತಿರ್ಕೊಂಡು, ಅಲ್ಲಿ ಇಲ್ಲಿ ತಿರ್ಕೊಂಡು ನಾನು ಈಗ ಗ್ಯಾರೇಜ್ ಬಂದಿದ್ದೀನಿ. ನಮ್ಮ ಅಮ್ಮ ನಮ್ಮ ಅಮ್ಮ ಕೇಳಲಿಲ್ಲ, ಹಿರಿಯ ಮನುಷ್ಯರು ಕಣ್ಣು ಹೊಸ್ಕೊತೀನಿ. ನಮ್ಮ ಅಮ್ಮನ್ ಮಾತು ಕೇಳಲಿಲ್ಲ, ನಿಮ್ ಅಕ್ಕನ ನಿಮ್ಗೆ ಮದುವೆ ಮಾಡ್ಕೊಡ್ತೀನಿ ಬನ್ನಿ ಬಾಬಾ ಅನ್ಬಿಟ್ಟ, ಅದಕ್ಕೆ ಖುಷಿ. ಕತೆ ಐತೆ ನಮ್ಮ ಮನೇಲಿ. ಕತೆ? ಯಾವ ಕತೆ ಅಮ್ಮ? ನಾಯಿ ಕತೆನ ಹರಿ ಕತೆನ? ಹರಿ ಕತೆ ಅಮ್ಮ. ಕರ್ಸ್ಬಿಟ್ ಒಡಗಿಡಿ ಅಲ್ಲ ತಾನೆ? ಅಲ್ಲ ಬೈತಾರ ನೋಡಿದ್ರೆ ನಂಗ್ ಭಯ ಆಯ್ತದೆ. ಅಲ್ಲ ಒಂಥರ ಬೈ ತರನೇ ಇದ್ದೀರಾ ನೀವು, ಏನ್ ಮಲಗ್ರೆ ಬಂದ್ಗಿನ್ ಬಿಟ್ಟೋದು, ಆಮೇಲೆ ನಾನ್ ಎದುರುಗಡೆ ಬಂದಾಗ ನಿಮ್ಗೆ ಅಂತ ಹಂಗಂತೀರಮ್ಮ? ಅಮ್ಮ ಕೋಕಿಲ ಅಂತಂದ್ರೆ ಸಾಧು ಕೋಕಿಲ ಅವ್ರ ಅಪ್ಪ ಅಲ್ಲ ತಾನೆ? ಇಲ್ಲ ಇಲ್ಲ. ನಾನೆಲ್ಲ ಸಾಧು ಕೋಕಿಲ ಅಂತ ತಕ್ಷಣ ಸಾಧು ಕೋಕಿಲ ಅವ್ರ ಅಪ್ಪ ನಿಮ್ ನೆನಪಾಯ್ತಾರೆ, ಆ ಕಡೆ ನಿಮ್ ಮನೆ ಕಡೆ ಎಲ್ಲಾರು ಬಂದಿದ್ರ ಅಂತ. ಹಂಗೇನು ಮಾಡಿದ್ವ ಅಮ್ಮ? ಇಲ್ಲಪ್ಪ. ಆದ್ರೂ ಅಮ್ಮ ನೀವು ತುಂಬಾ ಗ್ರೇಟ್, ಮೊಲಗ್ರೆ ಬಂದಂಗ ಆಡ್ತಾ ಇಲ್ಲ, ದೇವ್ರ ಬಂದಂಗ ಆಡ್ತಾ ಇಲ್ಲ, ಖುಷಿ ಆಯ್ತದೆ.
ಅಮ್ಮ ನಿಮ್ ಹೆಸರು ಕೋಕಿಲ ತಾನೆ? ಹೌದು. ನಿಮ್ ಹುಡುಗಿ ಹೆಸರು ಮಧು ತಾನೆ? ಹೌದು. ಕುಮಾರ ಮಧು, ಚೆನ್ನಾಗೈತಲ್ಲ ಅಮ್ಮ ಹೆಸರು? ಚೆನ್ನಾಗೈತೆ. ಯಾವಾಗ ಮದುವೆ ಮಾಡ್ತೀರಾ ಅಮ್ಮ? ಏನು ನಾನೇನು ಜಾಸ್ತಿ ಕೇಳಲ್ಲ ಅಮ್ಮ, ಒಂದು 75-80 ಗ್ರಾಮ್ ಚಿನ್ನ ಅಷ್ಟೇ. ಒಂದು ಅದೇ ಮೈಸೂರ್ ಮಾಲ್ ಬೇಡ, ಮೈಸೂರು ಪ್ಯಾಲೇಸ್ ಬೇಡ, ಲಲಿತ ಮಾಲ್ ಅಲ್ಲಿ ಮಾಡ್ಕೊಟ್ರೆ ಸಾಕಮ್ಮ ಮದುವೆ. ಅಮ್ಮ ನಿಮ್ ಯಜಮಾನ್ರು ಅಮ್ಮ ಇದಕ್ಕೆ ಒಪ್ತಾರ? ನಿಜ ಒಪ್ತಾರಮ್ಮ? ಹಂಗಾರಲ್ಲ ನಿಮ್ಗೇನ್ ಏನು ಅನ್ಸಲ್ವಾ? ಕಣ್ಕಂಡವ್ರಿಗೆಲ್ಲ ಮದುವೆ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಅಂತ ಬೈದ್ಬಿಟ್ರ? ಫೋನ್ ಮಾಡ್ತೀನಿ, ಇದೇ ನಂಬರ್ ನಿಂದು? ಇದೇ ಅಮ್ಮ ಪಕ್ಕ ನಂಬರ್ ನಂದು. ಮಾಡ್ತೀನಿ, ಬೇಗ ಮಾಡಿ ಅಮ್ಮ, ಇಲ್ಲಾಂದ್ರೆ ಸೂಸೈಡ್ ಮಾಡ್ಕೊಬಿಡ್ತೀನಿ. ಹಲೋ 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 ಅಮ್ಮ. ಹೇಳಪ್ಪ, ಯಾರು? ಇದೇ ಕಟ್ ಮಾಡ್ಬಿಟ್ಟು ಆಮೇಲೆ ಮಾಡ್ತೀನಿ. ಮಾಡ್ಲಿಲ್ಲ ಮಾಡ್ಲಿಲ್ಲ ಅಂದ್ರೆ ಯಾರು? ನನ್ ಮಗ ಫೋನ್ ನಂಬರ್ ಕೊಟ್ಟಿಲ್ವ ಅಂತ ಯಾರು? ನೀನು ಯಾರು ಅಂತ ಹೇಳು. ಹಂಗಲ್ಲ, ಸುಮ್ ಸುಮ್ನೆ ಯಾರು ಫೋನ್ ಕೊಡದೆ ಮಾತಾಡ್ತಾರ? ಸುಮ್ಮನೆ ಕೊಡಕ್ಕೆ ಅವ್ನ ಯಾರು ಗೊತ್ತಿಲ್ಲ, ಹೆಂಗಮ್ಮ ಮಾತಾಡ್ತಾವ್ರೆ ಅಂತ ಕೇಳ್ತಾವ್. ನನ್ ಮಗನೇ ಅವನೇ ಮಾಡಿದ್ದೆ ಇವಾಗ. ಅಲ್ಲ ಬೈತ್ರಿ, ಎಡ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈಗ ಗೊತ್ತಿರಲ್ಲ, ಮೋಸ ಅಲ್ವಾ ಇದು? ಮೋಸ ಹೋಯ್ತದ. ಆಯ್ತು, ನೀನ್ ಯಾರು ಅಂತ ಹೇಳು. ನಿನ್ ನಂಬರ್ ಕೊಟ್ಟವ್ರು? ಅಮ್ಮ ಇಲ್ಲ ಕಡಬ, ನಿಮ್ ಮಗನೇ ಕೊಟ್ಟಿದ್ದು. ನನ್ ಮಗ ಕೊಟ್ಟಿಲ್ಲ ಸರ್, ಚಾನ್ಸ್ ಇಲ್ಲ. ಅಮ್ಮ ಇದ್ಯಾಕಮ್ಮ ಇಬ್ರು ಡಬಲ್ ಗೆ ಮಾಡ್ತಿದೀರ? ಮೊದ್ಲು ಮರ್ಯಾದಾಗ ಯಾರು ಅಂತ ಹೇಳ್ಬಿಟ್ಟೆ, ಚೆನ್ನಾಗೈತೆ. ಅಲ್ಲ ಅಮ್ಮ ಇಬ್ರು ಡಬಲ್, ಅಲ್ಲ ಇಬ್ರು ಡಬಲ್ ಗೆ ಮಾಡ್ತಿದ್ರಲ್ಲ, ಎಷ್ಟು ಕಟ್ಕೊಂಡಿದ್ರೆ? ನಿನ್ಗೆ ಹೇಳಿ, ನನ್ ಮಗ ಕೊಡ್ತೀನಿ ಅಂತ ಯಾವ ಹೇಳಿದ್ ನಿನ್ಗೆ? ಅಮ್ಮ ನಿಮ್ ಮಗನೇ ಹೇಳ್ದ ಪ್ರಾಬ್ಲಮ್ ಬರ್ತಾ? ಯಾವ ನೀನು? ಹಂಗಲ್ಲಮ್ಮ, ನಿಮ್ ಮಗಳು ಸಕತ್ತಗೊಳ ಗೊತ್ತಾ? ನನಗ್ ನಾಲ್ಕು ಹೆಜ್ಜೆ ಮಾಡು. ಏನಮ್ಮ ಈ ತರ ಅಳಿಮೈಂಗೆಲ್ಲ ಬೈತಿರ? ಅಲ್ಲ ಅಳಿಮೈಂಗ್ ಹಿಂಗೆಲ್ಲ ಬೈತಿರಲ್ಲ. ಹಲೋ ಹಲೋ ಹಲೋ, ಏನಾಗ್ಬೇಕ್ರಿ ನಿಮ್ಗೆ ಸರ್? ಹೆಣ್ ಕೊಡ್ತೀರಿ ಅಂದ್ರು ಸರ್? ಯಾರು ಹೇಳಿದ್ರು ಸರ್? ಅವ್ರ ಮಗನ ಸರ್ ಕೊಡಿ ಸರ್, ಅವ್ರ ಕೈಗೆ ನ್ಯಾಯ ರೀತಿ ಮಾತಾಡ್ಬಿಡ್ತೀನಿ. ಅವ್ರ ಮಗನ ಹೆಸರೇನ್ ಹೇಳಿ ಸರ್? ಅವ್ರ ಮಗ ಏನ್ ಗೊತ್ತ ಸರ್, ಗ್ಯಾರೇಜರ್ ಕೆಲಸ ಮಾಡ್ತಿದ್ರು ಸರ್, ಹಳೆ ಕಬ್ಬ ಕಾಲಿಸಿ ಸರ್ ಮಾಡೋರ್ ತರ ಇದ್ರು. ಅವ್ರ ಮಗನ ನಂಬರ್ ನಿಮ್ ಹತ್ರ ಆಯ್ತಾ? ಹಾ ಸರ್, ಪಕ್ಕ ಆಯ್ತು. ಅವ್ನ ಹೆಸರೇನ್ ಗೊತ್ತಾ ಸರ್? ಅದೇ ಸರ್, ಹೆಸರು ಹೇಳಿದ್ರೆ ಗ್ಯಾರೇಜರ್ ಕೆಲಸ ಮಾಡ್ತೀನಿ ಅಂದ್ರೆ ಸಾಕು ಅಂತಂದ್ರು. ಮಗನೇ ನಂಬರ್ ಕೊಟ್ಟಿದ್ನ ನಿಮ್ಗೆ? ಹ್ಞೂ ಸರ್. ನೋಡಿ ಸರ್, ಬೆರ್ಗಿಟ್ಕೊಂತಾರ ಬೈತಾರ. ನೀವೇನ್ ಸರ್ ಅವ್ರ ಪರ ವಯಸ್ಕ ಮಾತಾಡ್ತಿದ್ರೆ? ನಿಮ್ಗೆ ಮಾ ನಂಬರ್ ಇದಿಲ್ಲ ಸರ್, ಕೊಡಿ ಸರ್ ಅವ್ರ ಕೈಗೆ. ಆಮೇಲೆ ಸಂಜೆ ಬರ್ತೀವಿ, ಬರ್ತಾನೆ, ಕೇಳ್ತೀವಿ ಅವನ್ನ, ಕೇಳ್ಬಿಟ್ಟು ಮಾತಾಡ್ತೀವಿ. ಫೋನ್ ಕೇಳಗಂಡು ತಡೆ ಕಾಕಿಲ್ಲ ಸರ್, ಈಗ ಮದುವೆ ಆಗ್ಲಬೇಕು ನಾನು. ಏನಾಗ್ಯದ ನಿಮ್ಗೆ ಇವಾಗ? ಅದೇ ಸರ್, ಹುಡುಗರ್ ಪ್ರಾಬ್ಲಮ್ ಗೊತ್ತಲ್ಲ. ಹಾ, ಅದಾಗ್ಬಿಡೈತೆ ಸರ್, ಅದಕ್ಕೆ ಈಗ ಆಗ್ಲಬೇಕು. ಆ ಮಗಳು ನಿಮ್ ಕೂಡ ಲವ್ ಮಾಡ್ತಾವಳ? ಇಲ್ಲ ಸರ್, ತಾರ್ಗ ಆಗ್ಬಿಡೈತೆ ಸರ್. ಅಲ್ಲರಿ, ಸುಮ್ ಸುಮ್ನೆ ನಿಮ್ಗೆ ಗೊತ್ತಿಲ್ಲ ಪರಿಚಯ, ಗೊತ್ತಿಲ್ಲ ಪರಿಚಯ ಇಲ್ಲ ಅಂದ್ರೆ ನಿಮ್ಗೆ ಯಾರು ಯಾರು ಎಂತ ಗೊತ್ತು ಪರಿಚಯ ಇಲ್ಲವನ್ರಿ ಸರ್? ಹಂಗಲ್ಲ ಸರ್, ಗುರ್ತು ಪರಿಚಯ ಪ್ರಶ್ನೆ ಏನ ಸರ್? ಇಲ್ಲ, ಒಂದ್ ಗಂಡ್ ಮಗದು ಪೋರಿಸುದ ಪ್ರಶ್ನೆ ಸರ್ ಇದು? ಅಲ್ಲರಿ, ನಿಮ್ಗೆ ಸುಮ್ನೆ ಮದುವೆ ಆಯ್ತೀನಿ ಮದುವೆ ಆಯ್ತೀನಿ ಲವ್ ಮಾಡ್ತೀನಿ ಅಂತ ಹೇಳಿದ್ರೆ ಗುರ್ತು ಬೇಡವಾ, ಪರಿಚಯ ಬೇಡವಾ, ಅವ್ರ ಹೆಸರು ಬೇಡವಾ, ಊರ್ ಹೆಸರು ಬೇಡವಾ ಸರ್? ಹಿಂಗೆಲ್ಲ ಆಡ್ತಿದ್ರೆ ನಾನು ಈಗ ನೀವು ಸೂಸೈಡ್ ಮಾಡ್ಕೊಬಿಡ್ತೀನಿ ಸರ್, ನಿಮ್ ಹೆಸರೆಲ್ಲ ಬಂದ್ಬಿಟ್ಟು. ಅದರೆ ನಿಮ್ ಬೆಂಗಳೂರ ಯಾವೂರು ಸರ್? ಬೆಂಗಳೂರ ಸರ್, ಒಂಚೂರು ಅಮ್ಮನ ಕೈ ಕೊಡಿ ಸರ್, ಲಾಸ್ಟ್ ಮತ್ ಕೇಳ್ಬಿಡ್ತೀನಿ. ಅಲ್ಲರಿ, ಈಗ ಅಮ್ಮನ ಕೇಳಕ್ಕೆ ಅಮ್ಮನ ಇದ್ ಮಾಡಕ್ಕೆ ನಿಮ್ ಯಾರು ಏನು ಎಂತು ನೀವ್ ಹೆಂಗ್ ಮಾಡ್ಕೊಂಡ್ ಒಂದ್ ಮ್ಯಾಟ್ರ ಗೊತ್ತಿಲ್ಲ ಸರ್. ನಿಮ್ಗೆ ಮಾನಮರಿ ಇದ್ದ ಮದ್ವೆ ಹೆಂಗ್ ಮಾಡ್ಕೊಂಡಾರು? ತಾಲಿ ಕಟ್ತಾರೆ, ಊನಾರ ಹಾಕ್ತಾರೆ, ಹಂಗಾನೆ ಮಾಡ್ಕೊಳ್ಳೋದು. ಅವ್ರ ಕೊಡಿ ಅವ್ರ ಕೈಲಿ, ಸುಮ್ನೆ ನೀವ್ ಮಾತಾಡ್ಬಿಟ್ಟು ತಲೆ ಕೆಡಿಸ್ಬಿಡಿ ನನ್ಗೆ. ತಾಳಿ ಕಟ್ತಾರೆ, ಊನಾದ್ರು ಆಡ್ತಾರೆ, ಅದೆಲ್ಲ ನಮ್ಗೆ ವಿಚಾರ ಗೊತ್ತದು. ನಮ್ಗೇನ್ ಗೊತ್ತಿಲ್ದಂಗೇನಿಲ್ಲ ವಿಚಾರ ಅದು. ನೀವ್ ಯಾರು ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಸರ್ ಈಗ ಗೊತ್ತ ಮಾಡ್ತೀನಿ, ಕೊಡಿ ಸರ್ ಅವ್ರ ಕೈಲಿ. ನೀವ್ ಯಾರು ಅನ್ನೋದು ಇಲ್ವಲ್ರಿ ಅವ್ರ ಇವಾಗ? ಅಮ್ಮನ ಕೈಲಿ ಕೊಡಿ ಸರ್. ಯಾವ ಅಮ್ಮನ ಕೈಲಿ? ಅವ್ರ ಅಮ್ಮನ ಕೈ, ಕೋಕಿಲ ಅಮ್ಮನ ಕೈಲಿ. ಅವ್ ಅಮ್ಮ ಅಲ್ಲಿ ಏನೋ ಕೆಲಸ ಮಾಡ್ತಾವ್ರೆ, ಅವ್ರು ಮಾಡ್ತಾರಂತ ಆಮೇಲೆ. ಸರ್ ಈಗಲೇ ಮಾಡ್ಬೇಕು ಸರ್, ಆಮೇಲೆ ಏನ್ ಮಾಡಿದ್ರು? ಮದ್ವೆ ಆಗದ್ ನಾಳೆಗೆ ನಾನು, ಅದೆಲ್ಲ ಗೊತ್ತಿಲ್ಲ. ಎತ್ತಕ್ ಹೋಯ್ತೀನಿ ನಾನು ಎಲ್ಲಿಗೆ? ಎಲ್ಲಿಗೋ ಎತ್ತಕ್ ಹೋಯ್ತೀನಿ ಅವ್ರನ್ನ, ಬಿಡಕ್ಕಿಲ್ಲ ನಾನು.
ಮತ್ ಎತ್ತಕ್ ಹೋದ್ಮೇಲೆ ಪವನ್ ಯಾಕೆ ಮಾಡ್ತಾ ಇದೀರಾ ಮತ್ತೆ? ಮತ್ ಕೊಡಿ ಲಾಸ್ಟ್ ಅವ್ರ ಹತ್ರ ಕೇಳ್ಕೊಬಿಡ್ತೀನಿ ಪರ್ಮಿಷನ್. ಅಲ್ಲಿ ಎತ್ತಕೊಂಡು ಹೋದ್ಮೇಲೆ ಪವನ್ ಯಾಕಪ್ಪ ಮಾಡೋದು ಮತ್ತೆ? ಸರ್ ಕೊಡಿ ಸರ್, ಆಮೇಲೆ ಬತ್ತದ ಬಾಯಿಗೆ ಆಮೇಲೆ ನಮ್ಗೆ ನನಗೆ ಆಮೇಲೆ ಬತ್ತದ ಬಾಯಿಗೆ ಕೊಡಿ ಸುಮ್ನೆ ಫೋನ್ ಅವ್ರ ಕೈಲಿ. ಏನಂತ ಬತ್ತದೆ? ಏನು ಬತ್ತದೆ ಕೊಡಿ ಸರ್, ಆಮೇಲೆ ಹೇಳ್ಕೊಡ ಹೇಳ್ತೀನಿ. ಫಸ್ಟ್ ಕೊಡಿ ಸರ್ ಅವ್ರ ಕೈಲಿ. ಅವರು ಏನೇ ಕೆಲಸ ಮಾಡ್ತಾವ್ರೆ? ನನಗೆ ತಲೆಗೆಲ್ಲ ಕೆಡಿಸ್ಬಿಡಿ, ಆಮೇಲೆ ಸರಿ ಬರಕಿಲ್ಲ ನಾವು ಅವಾಗ್ಲಂಗೆ ಈಗ್ಲಿಂಗೇನ ಕೊಡಿ ಅವ್ರ ಕೈಲಿ. ಅಲ್ಲರಿ ಅವ್ರು ಮದ ಮಾಡ್ಕೊಡ್ತೀವಿ ಅಂತ ನಿಮ್ಗೆ ಹೇಳಿದ್ರಿ ಅವರು? ಅಪ್ಪ ಕುಯ್ಬೇಡ ಕಣಪ್ಪ, ಎಷ್ಟೇ ಕುಯ್ದಿರೋದ್ನೆ ಕುಯ್ತೀಯಾ ನೀನ್ ಅವ್ರ ಕೈ ಕೊಡು ತಂದೆ. ಕುಯ್ ಬೇಡಕಂತ ಅವ್ರ ಕೈ ಕೊಡು, ನಾ ಮಾತಾಡ್ಕತ್ತೀನಿ. ನೀನ್ ಯಾರು ಮಧ್ಯದಲ್ಲಿ ನಂದೊಂದಲ್ಲಿ ಎಲ್ಲಿ ಅಂತ ಬಂದೆ? ಮಧ್ಯದಲ್ಲಿ ನಂದೊಂದಲ್ಲಿ ಇಡ್ಲಿ ಅಂತ ಬಂದ್ರೆ ಮಧ್ಯದಲ್ಲಿ ಕೊಡೋರ್ ಕೈ ಕುಯ್ಬೇಡ. ಮುಚ್ಕೊಂಡು ಮುಚ್ಕೊಂಡು ಅಂತ ಹೇಳಿಲ್ಲ, ಕುಯ್ಬೇಡ ಅಂತ ಹೇಳಿದ್ದು. ನಾನೇನ್ ಪೂಜೆ ಇದ್ರೆ ಹಿರೇ ವಿಚಾರ ತಾನೇ ಮಾತಾಡ್ತಾ ಇರೋದು? ಹಿರೇ ವಿಚಾರ ಫಸ್ಟ್ ಅವ್ರ ಹತ್ರ ನಾನ್ ಮಾತಾಡ್ಬಿಟ್ಟು, ಆಮೇಲೆ ನೀನ್ ಇಸ್ಕೊಳ್ಳೋ ಅಂತ ಕೊಡು, ಆಮೇಲೆ ಮಧ್ಯದಲ್ಲಿ ನಂದೊಂದಲ್ಲಿ ಅಂತ ಅವ್ರೆ. ಅಲ್ಲ ನಾನ್ ಮಾತಾಡೋದ್ರ ನನ್ ತಾನೇ ಅವ್ರದ್ದು ಮಾಡ್ತಾ ಇರೋದು, ನನ್ಗೂ ಅವ್ರಿಗೂ ಮ್ಯಾಟರ್ ನಿಂದೆ ಮಧ್ಯದಲ್ಲಿ ಹೇಳ್ತಾವ್ರಲ್ಲ. ಈಗ ಒಂದ್ಸತಿ ಕೊಡು ನೋಡಮ್ಮ. ನಾನು ಪವನ್ ಪಾ ಹೇಳ್ತಾ ಇದ್ರು ಮಾತಾಡಲ್ಲ, ಕಟ್ ಮಾಡುವಂತವ್ರೆ. ಹಂಗಾರೆ ಎಲ್ಲ ತರ ಎಲ್ಲ ಕಡೆ ನೀವೇ ಮ್ಯಾಡ್ಲೆ ಆಗೋದ್ರೆ ಯಾ ಮದ್ ಮದಿಗೆ ನುಕ್ಕೊಂಡು? ನಾವ್ ಎಲ್ಲ ಕಡೆಗೂ ಆಗಿಲ್ಲ, ಅವ್ರು ಮಾತಾಡಲ್ಲ ಅಂತ ಏನ್ ಮಾಡಣ? ಅಲ್ಲ ನೀವ್ ಕೊಟ್ರ ತಾನೇ ಮಾತಾಡೋದು, ನಿಮ್ ಪಡ ನೀವು ಇಟ್ಕೊಂಡು ನಾ ಮಾತಾಡೋದು, ನಾ ಮಾತಾಡಂದ್ರೆ ಹುಡುಗಿ ತರ ಮಾತಾಡ್ತಾ ಇದ್ರೆ ನಾನೇನ್ ಮಾತಾಡ್ಲಿ? ಈಸ್ಕತ್ತೆ ಇಲ್ಲರ್ರಿ ಕೊಡ್ರಿ, ಈಸ್ಕತ್ತೆ ಇಲ್ಲ ಅವರು. ಏನ್ ಮಾಡೋಣ? ನಿಮ್ ಮಳಿಯ ಮಾತಾಡ್ತಾವ್ರ ಅಂತ ಕೊಡಿ. ಯಾವ ಅಳಿಯ ಯಾರು ನೀನು ಅಂತ ಒಂದು ಗೊತ್ತಲ್ಲ ಅಂತಲ್ಲ. ಅಪ್ಪ ಕುಯ್ ಬಡಕನಪ್ಪ ನೀನ್ ಕೊಡಪ್ಪ ಅವ್ರ ಕೈಲಿ. ಕೊಡ ಕುಯ್ ಬಡಕನಪ್ಪ ಕೊಡಪ್ಪ ಅವ್ರ ಕೈಲಿ. ನಾನೇನು ಕುಯ್ತಾ ಇಲ್ಲ, ನಾನೇನು ಕುಯ್ತಾ ಇದೀನಿ. ಈಗ ನಂಗೆ ಸಿಟ್ಕಿಟ್ ಹತ್ತಿದ್ರೆ ಬೇರೆ ಬೇರೆ ಆಗೋಯ್ತದೆ. ಸಿಟ್ಟಿಟ್ಬಿಟ್ರೆ ಬೇರೆ ಬೇರೆ ಆಗೋಯ್ತದೆ, ಸುಮ್ನೆ ಕುಡಿ ಅವ್ರ ಕೈಲಿ. ಬೇರೆ ಬೇರೆ ಅಂತಂದ್ರೆ ಏನು ಅಂತ? ಇಷ್ಟೊತ್ತು ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದೀನಿ, ನಂಗೆ ಅದೆಲ್ಲ ಗೊತ್ತಿಲ್ಲ. ಸುಮ್ನೆ ಕೊಟ್ರೆ ಸರಿ ಮೊಬೈಲ್ ಅವ್ರ ಕೈಲಿ, ಈಗ ಬೇಗ ಕೊಟ್ಬಿಡಿ. ಸರಿ ನಿನ್ ಹೆಸರೇನು ಅಂತ? ಅಪ್ಪ ಕೃಷ್ಣ ಅಂತ. ಅವ್ರ ಹತ್ರ ಹೇಳಿದೀನಿ ಕೊಡು, ಈಗ ನಾ ಮಾತಾಡ್ಬೇಕು. ಹೆಣ್ ಕೇಳ್ಬೇಕು, ಹೆಣ್ ಕೇಳ್ಬೇಕು. ಹೆಣ್ ಕೇಳೋದು ಈ ತರ ನೀ ಕೊಡಪ್ಪ ಫಸ್ಟ್. ಆಮೇಲೆ ಮಧ್ಯದಲ್ಲಿ ನಂದೊಂದಲ್ಲಿ ನಂದಗೋಪಾಲ್ ಅಂತ ಬಂದ್ಬಿಟ್ಟು ಏನ್ ಅಳ್ಳಾಡ್ತಾ ಕೂತಿದ್ಯಲ್ಲ ಅಣ್ಣ. ಹೆಣ್ಕೊಳ್ಳೋದು ಈ ತರ ಈ ತರ ಹೆಣ್ ಕೇಳೋದು? ರಾಮಣ್ಣ ನಿನ್ನ ಬಾಯಿಗೆ ಅದು ಕುಡುಗುರು ಅವ್ರ ಕೈಲಿ ಫೋನ ಇಸ್ಕತ್ತಿಲ್ವಲ್ಲ ಫೋನ್ ಅವರು. ನೀನ್ ಕೊಡುಗುರು ಕೊಟ್ಬಿಟ್ಟು ನಿಂದ ನಿಲ್ಲಿ. ನೀನ್ ಯಾರು ಅಂತ ನೀನು? ನಿನ್ ಜೊತೆ ಮಾತಾಡಲಿ ನಾನು. ಹಲೋ ಹಲೋ ಅತ್ತೆ, ನೀನು ಮಾಕೋಷ್ಟು ಬೆಂಗಾರತಿ ಮಾಡ ಯಾವ ಅತ್ತೆ? ನಾನು ಕೆಳಗಿರ್ದಿರ್ತೀನಿ ಅತ್ತೆ ಕೃಷ್ಣ ಕನತೆ. ಒಂದೇ ಒಂದ್ಸತಿ ನಿಮ್ ನಂಬರ್ ಕೊಡ ಅಂತ ಕೇಳತ್ತೀನಿ ನನ್ ಮಗ. ಅಲ್ಲ ಕನತೆ, ನಾನು ನಿನ್ ಪ್ರೀತಿ ಅಳಿಮಯ. ಅಯ್ಯೋ ನಿನ್ ಮಕ್ಕ, ಅಯ್ಯೋ ನಿನ್ ಬಾಯಿಗೆ ಬರ್ಬಾರ್ದು ಅಂದ್ರೆ ಅದೇನ್ ಕಿಂಗ್ ಬೋಯ್ತಿದ್ಯಾ ಅತ್ತೆ? ನಿಂಗೆ ಬೆರ್ಗಿರ್ಗ್ ಇಡ್ಕೊಳದ ಮದ್ವೆ ಮಾಡ್ಕೊಡು ಸುಮ್ನೆ. ಹಲೋ ಹಲೋ, ಮದ್ವೆ ಮಾಡ್ಕೊಡ್ತೀರ ಏನೀಗ? ಯಾಕೆ ಹಂಗೈತೆ ಮೈಗೆ? ಸಾಕತ್ತಾಗೈತೆ, ನೀವು ನೋಡ್ಬೇಡಿ, ನಿಮ್ ಮಗಳು ಮಾತ್ರ ನೋಡ್ತಾಳೆ. ಕೃಷ್ಣಪ್ಪ ಅಂತ. ಯಾವ ಕೃಷ್ಣಪ್ಪ? ನಿಮ್ ಅಕ್ಕೋಷ್ಟು ಬೆಂಕಿಕ ನಿಮ್ ನಾಲ್ಗೆ ಹಿಡಿದು ಅದೇನ ಈ ತರ ಅಲ್ಕ ಮತ್ ಬಂದಿತ್ತ ನಿಮ್ದು? ನಿಮ್ದು ಬಾಯಿ ಬಸ್ಲ. ಹಲೋ ಮಾತಾಡ್ಕೋ ಅತ್ತೆ, ಲಾಸ್ಟ್ ಒಂದ್ ಮಾತಾಡ್ಬಿಡ್ತೀನಿ ಕೇಳ್ಕತ್ತೆ. ಕಿರಣ ಸಿಗೇ ಕೇಳಿಕೆ ಅತ್ತೆ ಕೇಳ್ತಿ ಅತ್ತೆ ಅತ್ತೆ ಸರಿಯಾಗಿ ಪೂಜೆ ಮಾಡ್ಬಿಡ್ತೀನಿ ನಾನೇನಿಲ್ಲ. ಏ ಗೈ ಹೇಳಿ ಅತ್ತೆ, ನಿನ್ಗೆ ಮನೆ ಮರ್ಯಾದಿಲ್ವ? ಒಂದ್ಸಿ ಕೇಳ್ಕೊ ಒಂದ್ಸಿ ಸಮಾಧಾನ ಬಗ್ಗೆ, ಆಮೇಲೆ ಪೂಜೆ ಮಾಡಿವಂತೆ. ಹೇಳು. ಇದು ITV ಕನ್ನಡ ನ್ಯೂಸ್ ಇಂದ ಮಿಮಿಕ್ರಿ ಮಂಜು ಅಂತ, ಹೊಸ ಕಾಗೆ ಕಾರ್ಯಕ್ರಮ. ಸಖತ್ತಾಗಿ ಬಕರ ಆಗಿದ್ದೀರಾ. ಹಲೋ ಹಲೋ ಅತ್ತೆ. ನಾನೇನಿಲ್ಲ, ಯಾರು ಅಂತ ಕರೆಕ್ಟ್ ಆಗಿ ಹೇಳಿದ್ರು ಸರಿ. ನೀವು ಕೋಕಿಲ ತಾನೆ? ಹಲೋ ಕೋಕಿಲ ಕೋಕಿಲ ಅಲ್ಲ ನಾವು. ಕೋಕಿಲ ಅಲ್ವಾ? ಕಿಲ ಕಿಲನ ಅಲ್ಲ ಅಲ್ವಾ? ಫುಲ್ ಸ್ಪೀಟ್ ಆಗೋಯ್ತು ವಾಯ್ಸು. ನಮ್ಗೆ ಹೆಸರು ಕಿಲ ಬಿಡಿ, ನೀವ್ ಯಾರು ಅಂತ ಬದ್ಲೇಳಿ.
ಸರಿ ಪೂಜೆ ಮಾಡ್ಬಿಟ್ಟು ಆಮೇಲೆ ನಿಮ್ಗೆ ಹೇಳ್ತೀನಿ ನನ್ನ ಹೆಸರೇನು ಅಂತ. ಸರಿ ಪೂಜೆ ಮಾಡಕ್ಕೆ ನಾವೊಂದು ಅಡ್ರೆಸ್ ಕೊಡ್ತೀನಿ, ಅಲ್ಲಿಗೆ ಬಂದ್ಬಿಡಿ. ಏ ನಾನೇ ಬಂದ್ಬಿಡೋಣ, ನಾನೇ ಮಾಡ್ಕೊಡಿಸ್ತೀನಿ ಎಲ್ಲಾನು. ತೂ ಈ ತರ ಮತ್ತೆ ಬಿಡಿ, ಅದಂಗಾದ್ಮೇಲೆ ಹೆಣ್ ಕೇಳಕ್ ಬರೋದು. ಆಯ್ತು ಬಾ. ಆಯ್ತು, ನಿಮ್ ಹೆಣ್ಣು ಕೊಟ್ಟರ್ಯಾ? ಕೊಡ್ತೀನಿ ಬಾ. ಇದ ಎಂಟನೇ, ಅದು ನನ್ ನಾಲ್ಕನೇ ಮದ್ವೆ. ಹಲೋ, ನನ್ ಮಗಳಿದ್ರೆ ಕೊಡೋ. ಹಲೋ ಕೊಡೋ. ಹಲೋ ಮೇಡಮ್, ಇದು ಕಾಮಿಡಿಗೋಸ್ಕರ ಮಾಡಿದ್ದು.